ದರಗಿಳಿದು ಬಂದ ಪರಶಿವನ ರೂಪ ದರಗಿಳಿದು ಬಂದ ಪರಶಿವನ ರೂಪ ಕುಲ ಬೆಳಗಿ ಬೆಳಗಾದ ದೀಪ ದರಗಿಳಿದು ಬಂದ ಪರಶಿವನ ರೂಪ ಕುಲ ಬೆಳಗಿ ಬೆಳಗಾದ ದೀಪ ಉಭಯದ ವೀರ್ಯ ನಿನಗೆಲ್ಲ ಕೋಪ ಉಭಯದ ವೀರ್ಯ ನಿನಗೆಲ್ಲ ಕೋಪ ಶುಭ ಗೌರಿ ಹಾಡಿ ಬೆಳಗಿನ ರೂಪ ಶುಭ ಗೌರಿ ಹಾಡಿ ಬೆಳಗಿನ ರಾಜಾಧಿರಾಜ ಗುರುಪುತ್ರರಾಜ ರಾಜಾಧಿರಾಜ ಗುರುಪುತ್ರರಾಜ ಕವಿ ಕಲ್ಪ ಪೂಜಾ ಹರಸುರದಿದ್ದೀಯ ಕವಿ ಕಲ್ಪ ಪೂಜಾ ಹರಸುರದಿದ್ದೀಯ ರಾಜಾಧಿರಾಜ ಗುರುಪುತ್ರರಾಜ ರಾಜಾಧಿರಾಜ ಗುರುಪುತ್ರರಾಜ ಜಗತ್ ರಕ್ಷಕ ಜಗತ್ ಶಾಂಭವರ್ಧಕ ಆದ್ರೆ ಅನ್ನದ ಬಲಿ ದಿಡ್ಬ ಅಂತ ಕೋಟಿ ಸೇತರಲ್ಲಿ ಜಗತ್ ಪರಿಸಿದ ಮರಳ ಸಿದ್ಧನೇನು ಭೂಮಂಡಲ ಭೂಬರ್ಧಗಳಿಗೆ ಇಡೀ ಹುತ್ತದೊಳಗೆ ಅಡಗಿದ್ರು ಇಡೀ ಜಗತ್ತನ್ನೆಲ್ಲ ಹೊತ್ತಾಳುವ ದೀನಡರು ನಿನ್ನ ನಂಬಿ ಎಲ್ಲರಿಗೆ ಪೂಜಿಸುತ್ತಿರುವ ಎಲ್ಲರನ್ನ ಹರಿಸಿ ಉತ್ತರಿಸುತ್ತಂತೆ ನಿನ್ನ ನಂಬಿ ಪೂಜಿಸುತ್ತಿರುವ ನನ್ನನ್ನು ಹರಿಸಿ ಕರ್ತತನಿಕೆ ಮಾಡುತ್ತಂತೆ ಈ ಹೆಣ್ಣು ಬೇಡಿಕೊಳ್ತೇನೆಂದ್ರೆ ನಾನು ಬಯಸಿದ ಈ ನನ್ನನ್ನು ಪ್ರೇಕನೆಂಬ ಬಾಳ ಕಡೆಯಲ್ಲಿ ನಿನ್ನೆ ಒಂದುಗೂಡಿಸಿ ಈ ನನ್ನನ್ನು ಆಗ ಹರಿಸಿ ನನ್ನನ್ನು ಉತ್ತರಿಸಬಾರ ನೇನು ಕೊಡ್ತಿ ಮತ್ತು ನನ್ನ ಒಡ ಹುಟ್ಟಿದ ಅಣ್ಣನಿಗೆ ಆ ವೀರನಿಗೆ ಶಕ್ತಿಯನ್ನು ಕೊಟ್ಟು ಅವನನ್ನು ಕಾಪಾಡಬಾರ ಎಲ್ಲ ನಿನ್ನೇನು ಕುಡಿತಾನೆ ಹಲೋ ವಸಂತ, ಕಳ್ಳು ದೇವರಿಗೆ ಬೇಡಿಕೊಳ್ಳುವಂತೆ ಕಾಣುತ್ತದೆ. ಬನ್ನಿ ನೆನೆಸುವಷ್ಟರಲ್ಲಿ ನೀವೇ ಬಂದ್ರಿವೆಲ್ಲ ನೋಡಿ. ಆದ್ರೆ ಏನೆಂಬ ಬಾಳೆ ಎಂಬ ಕಣ್ಣೆ ನೋಡಿವನು ಕಾಪಾಡೋ ಕರ್ಣಾಂಬಿ ಎಂದು ಈ ಮಳೆ ಮಲ್ಲೇಶ್ವರನ ಪೂಜಿಸಿದ್ರೆ ಹೇಗೆ? ಸೂರ್ಯನಿಲ್ಲದೆ ಬೆಳಕಿಲ್ಲ, ದೇವರಿಲ್ಲದೆ ತಾಯಿಯನ್ನಿರುವುದಿಲ್ಲ. ಆದ್ರೆ ಈ ನಮ್ಮ ಹಿರಿಯರು ಅದನ್ನು ಅರಿತು ಈ 10 ದೇವರ ಕಲ್ಲ ಮುಂಗುಳಿಯನ್ನು ಪೂಜಿಸ್ತಾರೆ. ಅದರಂತೆ ನಾನು ಕೂಡ ಪೂಜಿಸ್ತಾ ಇದ್ದೇನೆ. ಅಯ್ಯೋ ಹುಚ್ಚಿ, ಕಲ್ಲು ದೇವರನ್ನು ಕಂಡರೆ ಹಾಲನ್ನೆರೆಯುವ ಜನ ಅದೇ ದಿಟ ನಾಗರ ಹಾವನ್ನು ಕಂಡರೆ ಕಲ್ಲೇಟಿನಿಂದ ಹೊಡೆದು ಕೊಲ್ಲುವವರು. ಉಣ್ಣುವ ಭಿಕ್ಷುಕ ಬಂದರೆ ಮುಂದೆ ಹೋಗೆಂಬುವವರು. ಉಣ್ಣದ ಕಲ್ಲಿಗೆ ಅನ್ನ ಹಾಕಿದರೇನು, ನೈವೇದ್ಯ ಹಿಡಿದರೇನು? ಹಾ ನೋಡಿ, ಏನ್ ನಿಮ್ಮ ಒಗಟಿನ ಮಾತಿನ ಅರ್ಥ ನನಗೇನು ಹವಣಿಸ್ತೆ ಅಂತ ನನ್ನ ಭಾವನೆಯ ಪ್ರೇಕರ. ವಸಂತ, ಇಂದ್ರ ಪದವಿಯನ್ನು ಪಡೆಯಲಿಚ್ಛಿಸಿ ವಿಶ್ವಾಮಿತ್ರನು ತಪಸ್ವಹಿತ್ತಿರುವಾಗ ಚಪಲವನ್ನೊಡ್ಡಿ ತಪಸ್ಸನ್ನೇ ಹಾಳು ಮಾಡಿದ ಮೇನಕೆ ಅಂತ ಸಾಕಷ್ಟಿದ್ದಾರೆ ಈ ಜಗತ್ತಿನಲ್ಲಿ. ಅಂದ ಮೇಲೆ ಪೂಜೆ ಮಾಡುವುದು ನೆಪ ಮಾತ್ರಕ್ಕೆ ಅಂದಂತಾಗುವುದಿಲ್ಲವೇ? ನೋಡಿ, ಈ ನಿಮ್ಮ ಮಾತಿನ ಅರ್ಥ ಅಲ್ಲ, ಈ ನಿಮ್ಮ ಮಾತಿನ ಅರ್ಥ ನಿಜ. ಆದ್ರೆ ಬೀಸುವ ಗಾಳಿಯನ್ನು ಆದ್ರೆ ಕಣ್ಣಿಗೇನು ಕಾಣುತ್ತಿಲ್ಲ. ಅದು ಹೇಗೆ ಕಾಣಬೇಕೆಂಬುದನ್ನು ಅದು ನಿಮಗೆ ಅರ್ಥ ಕೂಡ ಆಗೋದಿಲ್ಲ. ಅದು ಹೇಗೆ? ಆ ಗಾಳಿಯಲ್ಲಿ ಮಾತ್ರ ಅದರ ಶಕ್ತಿ ಇದೆ ಅಷ್ಟೇ. ಅದು ಹೇಗೆ ವಸಂತ? ಹಾಗೇನಿಲ್ಲ, ನೀ ಬರುವ ಮಿಡಿದ ಆ ಸಿವಿನಲ್ಲಿ ಆದ್ರೆ ಈ ನಮ್ಮ ಪ್ರೇಮ ಬಳಿಯನ್ನು ಹೊಸ ಬತ್ತೆಯನ್ನು ಮಾಡಿ ಮೋಡೆ ಬತ್ತಳಿಯದಾದ ತುಪ್ಪದಲ್ಲಿ ಎದ್ದಿ ಈ ಜೋಡಿ ಹಕ್ಕಿ ಬಾ ಪ್ರೀತಿಯನ್ನು ದೀಪವನ್ನು ಹಚ್ಚಿ ಒಂದು ಗುಡಿಸ ಬಾರ ನಿನ್ನೆ ಕುಡಿ ಅಂತ ಆ ದೇವರಲ್ಲಿ ಬೇಡಿಕೊಂಡಿ. ಇದು ನನ್ನ ಸ್ವಾರ್ಥಕವಲ್ಲವೇ? ಸ್ವಾರ್ಥವೋ ಅಥವಾ ನಿಸ್ವಾರ್ಥವೋ, ಒಟ್ಟಿನಲ್ಲಿ ಪ್ರೀತಿಸಿ ನವ ಪ್ರೇಮಿಗಳಾದ ನಾವು
ಆ ನಿರ್ಮಲವಾದ ವಸಂತ ಋತುವಿನಲ್ಲಿ ನೀಲಾಕಾಶವು ಸ್ವಚ್ಛಂದವಾಗಿ ರವಿಯ ಭಂಗಿರಣಗಳು ಎಳೆ ಬಿಸಿಲಿನಲ್ಲಿ ಇಡೀ ಪ್ರಕೃತಿಯ ಸೌಂದರ್ಯವನ್ನು ನೋಡಿ ಮನಸೋತಂತೆ ಇಂದು ನಾನು ಸಪ್ತ ಸಮುದ್ರದಲ್ಲಿನ ಮುತ್ತಿನಂತೆ ಅರಳಿ ನಿಂತ ನಿನ್ನ ಪುಷ್ಪಕ್ಕೆ ದುಂಬಿ ಕಾವಲುಗಾರ ನಾನಾಗಲು ಬಂದಿರುವೆ ವಸಂತ. ರಾಜ ನೋಡಿ, ನೀವು ಅರ್ಚನೆ ಮಾಡ್ತವರು, ಆದ್ರೆ ಆಣೆ ಅಂಬರ ಮೇಲೆ ಮೆರೆದಾಡ್ತವರು. ಅಂತರದಲ್ಲಿ ತಿಪ್ಪಲಿ ಬೆಳೆದ ಹೂವನ್ನು ಇಚ್ಛಿಸಿ ಋತುಮತಿ ಆಗುವ ಮಡುವೆ ರಸಿಕರನ್ನ ಮಾತನ್ನು ಬೆಳೆಸುತ್ತಿರಲಿಲ್ಲ. ಈ ನಿಮ್ಮ ಮನಸ್ಸು ಎಷ್ಟು ಮೃದುವಾಗಿದೆ ಅಂತ ನನಗೆ ಅರ್ಥವಾಗ್ತಾ ಇದೆ. ಆದ್ರೆ ಈ ಪ್ರೇಮ ಎಂಬ ಗುಡಿಗೆ ನೆಟ್ಟುಗಳು ಅರಸಿದ್ದು ಸಮರಸಗಳು ಹೇಗೆ ಸಾಗಿದ್ವಿ ಅಂತ ಆ ದಿಕ್ಕೆಟ್ಟು ಆರುಬಿಡದಿಂದ ತತ್ತರಿಸಿ ಮುಂದಿನ ಜೀವನ ಹೇಗೆ ಅಂತ ನನಗೆ ಬಯಣಿಸ್ತಿದೆ ರಾಜ. ವಸಂತ, ಮುಗ್ಧ ಸುಂದರ ತರುಣಿಯ ಹೃದಯ ಹಂದರದ ಹೂ ಬಯಸಿ ಬಂದ ನಾನು ಆ ಹೂವನ್ನೇ ಕಿತ್ತೆಸೆದು ಹೊಸಕ್ಕೆ ಹಾಕಲು ನಾನೇನು ಕಾಮಂದನಲ್ಲ. ಮಾನವಂತವರ ಮನೆತನದ ಬಡದೆಯನ್ನು ಮೆಚ್ಚಿ ಕಾಮದ ಕಿಚ್ಚಿನಲ್ಲಿ ಬೆಂಕಿ ಹಚ್ಚುವೆನೆಂದು ತಿಳಿದುಕೊಂಡರೆ ಈ ಪ್ರೀತಿ ಪ್ರೇಮ ಎನ್ನುವ ಶಬ್ದಕ್ಕೆ ಅರ್ಥನೇ ಇರುವುದಿಲ್ಲ ವಸಂತ. ಹಾಗೇನಿಲ್ಲ ರಾಜ, ಯಾಕೆಂದ್ರೆ ನಾನು ನಿಮ್ಮಡು ಇಷ್ಟೊಂದು ಕ್ರೂರವಾಗಿದೆ ಅಂತ ತಿಳಿದುಕೊಂಡಿದ್ರೆ ನಾನು ನಿಮ್ಮಡು ಖಂಡಿತವಾಗಿ ಪ್ರತಿಷ್ಠಾ ಇರ್ತಿಲ್ಲ. ಒಂದು ಹೆಣ್ಣು ತಾನ ಮನಸ್ಸು ಮಾಡಿದ್ರೆ ತೀರಿತು. ಅವನು ಕುಂಟನಿರ್ಲಿ, ದುಷ್ಟನಿರ್ಲಿ, ದಡ್ಡನಿರ್ಲಿ, ಎಡವು ಮಣ ಒಪ್ಪಿದ್ರೆ ತೀರ್ತು. ಆದ್ರೆ ಈ ವಿಶಾಲವಾದ ಜಗತ್ತಿನಲ್ಲಿ ಮಣದ ಚಂದ್ರನಂತೆ ಈ ಚೆಲವ ತುಂಬಿಕೊಂಡರು ಜಗತ್ತಿನಲ್ಲಿ ಯಾರು ಇಲ್ಲ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾಳೆ. ಆದ್ರಿಂದ ಈ ನಾನು ಕೂಡ ಆ ಸೂರ್ಯಯುಕ್ತ ಸಮಯದಲ್ಲಿ ಸಮಯಗಳ ದಶೆ ದಿಕ್ಕಗಳು ಬದಲಾಗುವಂತೆ ಈ ನಮ್ಮ ಪ್ರೇಮ ಎಂಬ ವಾಸ್ತಲ್ಯ ಎಂದಿಗೂ ಬದಲಾಗದಂತೆ ಆ ದೇವರಲ್ಲಿ ಬೇಡಿಕೊಂಡೆ. ಅಂದ ಹಾಗೆ ಈ ನಿಮ್ಮ ಮನಸ್ಸು ಹೇಗೆ ಅಂತ ಅರ್ಥವಾಗ್ತಾ ಇದೆ. ನಿನ್ನ ಆಶೆಯಂತೆ ನನ್ನ ಆಶೆಯೂ ಕೂಡ ಒಂದೇ ವಸಂತ. ಸಪ್ತಪದಿ ತುಳಿಯದೆ ಹೂರಾಶಿಯ ಪಲ್ಲಂಗದೆ ಮೇಲೆ ಮೈ ಪವಡಿಸಿ ಸಾವಿರ ಮೀನುಗಳಂತೆ ರತಿ ಕ್ರೀಡೆ ಆಡಲು ಯಾವತ್ತೂ ನೀನನ್ನು ಕನಸಿನಲ್ಲೂ ಕಂಡಿಲ್ಲ. ತನು ಮನ ಭಾವ ತುಂಬಿ ನಂಬಿ ನಿಂತ ಸತಿ ಶಿರೋಮಣಿಗೆ ನಾವಿಕನಾಗುವೆ ಹೊರತು ಖಳನಾಯಕನಾಗುವುದಿಲ್ಲ. ಅಷ್ಟೊಂದು ನನ್ನ ಮೇಲೆ ಸಂಶಯವಿದ್ರೆ ಇದೇ ಈ ಮಳಮೇಲೇಶ್ವರ ಪಾದ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ಮಡದಿಯನ್ನಾಗಿ ಮಾಡಿಕೊಳ್ಳುವೆ. ನೋಡಿ, ತುತ್ತು ಕುಳಿಗಾಗಿ ಪದ್ದಾಡುತ್ತಿರುವ ಈ ಬಡ ಹಿಡುಕೊಳ್ಳಿಗೆ ಕರಿಮಣಿಗೆ ಸರಹುಂಡು ಕಟ್ಟಿ ಮುತ್ತೈದೆಗೆ ಮಾಡಿದ್ರಲ್ಲ, ಈ ದೇವರಿಗೆ ಏನೆಂದು ಕೃತಿ ಹೇಳಲಿ, ಯಾವ ಕಾಣಿಕೆ ನೀಡಲಿ? ವಸಂತ, ಒಲಿದ ಹೃದಯಗಳು ಒಂದಾಗಿರುವ ಈ ಸುಸಮಯದಲ್ಲಿ ಪನ್ನೀರು ಉದುರಿಸುವುದು ಸರಿಯಲ್ಲ. ಹಾ, ಎಲ್ಲಿ ನಗು? ಹಾ, ಏನಿಲ್ಲ. ಈ ನಿಮ್ಮ ನುಡಿದ ಮಾತಿನಂತೆ ಈ ನಿಮ್ಮ ಚರಣದ ಆಸೆ ಹಾಕಿ ಸುಂದರ ಬಾಳೆ ಎಂಬ ನಾನು ಬಾಳ್ವೆ ಮಾಡಿದ್ದೇನೆ. ಇದು ಮಾತ್ರ ಆ ದೇವರನಿಗೆ ಯಾದೇಳು ವಸಂತ, ಈ ನಮ್ಮ ದಾಂಪತ್ಯ ಸೌಭಾಗ್ಯವನ್ನು ದಾರೆ ಎರೆದ ಈ ಶಶಿಧರನ ಮನ ತೃಪ್ತಿಪಡಿಸಲು ಮನ ಮಿಡಿಯುವಂತೆ ಒಂದು ಪ್ರೇಮ ಗೀತೆಯನ್ನು ಹಾಡು. ನೋಡಿ, ಈ ನಿಮ್ಮ ಮಡದ ಬಿದ್ದು ಸವಿ ಕಾಣ್ದಂತೆ, ಆದ್ರೆ ಈ ತಮ್ಮ ಸುದಿಯೊಂದು ಆ ಸವಿ ನೀಳುವ ಆ ನನ್ನ ಉದ್ದೇಶ್ವರನ ಮನ ಹಾಡಿ ತಲ್ಲಣಿಸುವೆನು ಮಹಾಗಿಣಿ ರಾಣಿಯಾಗಿ. ಶ್ಯಾಮಲಿ ಹಾಡು ಕೋಮಲಿ, ಬಾರಿ ಶ್ಯಾಮಲಿ ಹಾಡು ಕೋಮಲಿ, ಹಾಡುವ ಕೋಗಿರಿ ಹಾಡುವ ಕೋಗಿರಿ. ಶ್ಯಾಮಲಿ
ಬಾರಿ ಶ್ಯಾಮಲೆ ಹಾಡು ಕೋಮಲೆ ಹಾಡುವ ಕೋಗಿಲೆ ಹಾಡುವ ಕೋಗಿಲೆ ಶ್ಯಾಮಲೆ ಹಾಡು ಕೋಮಲೆ ಹಾಡುವ ಕೋಗಿಲೆ ಹಾಡುವ ಕೋಗಿಲೆ ಲಾರ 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 ವಸಂತ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸವಿದೆ. ನಾಳೆ ಮತ್ತೆ ನಿನಗೆ ಭೇಟಿಯಾಗುವೆ. ನಿಮ್ಮ ಅಣ್ಣನ ಹತ್ತಿರ ನಮ್ಮ ಪ್ರೀತಿಯ ವಿಷಯ ಎಲ್ಲ ಹೇಳಿಬಿಡು. ಹಾ, ಬರ್ಲೆ, ಟಾಟಾ. ಬಾಯ್. ತಂಗಿ ವಸಂತ, ಯಾಕಮ್ಮ ನಿನ್ನ ಮುಖ ಬಾಡಿದ ಮಲ್ಲಿಗೆ ಹೂವಿನಂತೆ ಮುದುರಿಕೊಂಡಿದೆಯಲ್ಲ? ಯಾಕಮ್ಮ, ಯಾಕೆ? ಹಾಗೆ ನೀಲು ಬಿಡೋಣ. ಆದ್ರೆ ಚಿಕ್ಕಂದಿನಿಂದಲೂ ತಂದೆ ತಾಯಿಗಳನ್ನೇ ಕಳೆದುಕೊಂಡು ಆದ್ರೆ ತಂದೆ ತಾಯಿಯಲ್ಲಿ ತಬ್ಬಲಿದ ನಾವು ಬಡತನದ ವಿರಹ ಈ ನೋವಿನಲ್ಲಿ ಆದ್ರೆ ತಾಳ್ಮೆಯನ್ನು ನುಗ್ಗುತ್ತಾ ಈ ತಂದೆಗೆ ನಿನ್ನ ತಂಗಿ ದುಡಿದು ಹಾಕುತ್ತಿರ್ಬೇಡ. ನಾನು ನಿರ್ಗತಿಗೆ ತಂಗಿ ಆದೆ. ತಂಗಿ ವಸಂತ, ಬಡತನ ಶ್ರೀತನ ಯಾವತ್ತೂ ಸ್ಥಿರವಲ್ಲವಮ್ಮ. ಈ ದುಃಖ ಸಾಗರದ ಕಷ್ಟದ ಅಲೆಗಳು ಅದೆಷ್ಟು ಅಪ್ಪಳಿಸಿ ಬೋರ್ ಕೆರೆಯುತ್ತಾ ಬಂದರು ಈಜಿ ದಡ ಸೇರುವ ಧೈರ್ಯ ಅಮ್ಮ ಏನಿನ ನನಗಿದೆಯಮ್ಮ. ಕಷ್ಟದಲ್ಲಿ ಹುಟ್ಟಿ ಕಷ್ಟೆಂಬ ಕೈಯನ್ನುಂಡ ನನಗೆ ತಂಗಿ ಬೆಟ್ಟದಷ್ಟು ಕಷ್ಟ ಬಂದರು ಈ ಮುದ್ದು ಕರುಳಿನ ತಂಗಿಯನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲವಮ್ಮ. ಅಣ್ಣ, ನಿನ್ನೆದ ಅಣ್ಣನ್ನು ಪಡೆದ ನಾನೇ ಭಾಗ್ಯವಂತಳ. ಆದ್ರೆ ಹಗಲು ತಗಲು ಈ ತೊಗಲೆ ಚೀಲ ಈ ಮಣ್ಣಿನ ಮುಗಿಲು ಕಾಡದೆ ಈ ಮಣ್ಣಿನ ಹೃದಯ ಇರುವರೆಗೂ ಈ ಅಣ್ಣನ ಋಣವನ್ನು ಮಾತ್ರ ನಾನು ಯಾವತ್ತಿಗೂ ಮರಿದಿಲ್ಲ. ಆದ್ರೆ ಮಳೆ ಮಲ್ಲೇಶ್ವರನ ಈ ಬಡವನ ಮೇಲೆ ತನ್ನ ಕರುಣಿಗೆ ಬೇಯಿದ್ರೆ ಏನವ ಸಂಸಾರವನ್ನು ಹೊಯ್ಯಿನ ಅರಿಗೆಯನ್ನು ಮಾಡಬಹುದು. ಆದ್ರೆ ಕಷ್ಟದಲ್ಲಿ ಸುಖ ಉಂಟು ನಾವು ಕೈ ಉಂಟು ನಾವು ಇಂದಿನ ನಾಳೆ ಆದರೂ ಸುಖದ ಜೀವನ ನಮಗೆ ಬರ್ತದೆ ಅಂತ ಆ ನಂಬಿಕೆ ನನಗಿದೆ ಅಣ್ಣ. ತಂಗಿ ವಸಂತ, ಈ ಹರಕು ಸೀರೆಯಿಂದ ಆ ಕ್ಷಣ ಈ ನಿನ್ನ ನೆನಪಿಗೆ ಬಂತು ನೋಡಮ್ಮ. ಅಮ್ಮ ತೆಗೆದುಕೊಡಮ್ಮ ಈ ಸೀರೆಯನ್ನು. ನಾಳಿನ ದಿನವೇ ನಿನ್ನನ್ನು ನೋಡಲು ವರಮಾಶೆಯರು ಬರುವರಿದ್ದಾರೆ ತಂಗಿ. ಅವರ ಬರುವಷ್ಟರಲ್ಲಿ ಎಲ್ಲಾ ಸಿದ್ಧತೆ ಮಾಡಿ ಈ ಹೂವನ್ನ ಮುಡಿದುಕೊಂಡು ನಗುನಗುತ್ತಾ ಇರ್ಬೇಕಮ್ಮ. ನಗುನಗುತ್ತಾ ಇರ್ಬೇಕು ಅಣ್ಣ. ಇದೇನಣ್ಣ ಆ ಮಳೇಶ್ವರನ ಸನ್ನಿಧಿಯಲ್ಲಿ ಈಗಾಗಲೇ ಈ ಊರಿನ ಅಗರ ಶ್ರೀಮಂತ ರಾಜೇಂದ್ರ ಸಿಂಗ್ ಜೊತೆ ನನ್ನ ಮದುವೆ ಮುಗಿದು ಹೋಗಿದ್ದಾಳೆ. ವಸಂತ, ಯಾವುದಪ್ಪಟ್ಟ ಚಿಂಡಿ ಬಿದ್ದು ನಂಬಿ ಭಾವಿಸಿದನೋ ಅದು ಇವತ್ತು ತೂಚಡದ ಕಂಪಿನ ಚೂರುಗಳಂತಾಯ್ತಮ್ಮ. ನನ್ನ ಬಾಳು
ಎದೆ ಮೋಡಿನಲ್ಲಿ ತುಂಬಿಕೊಂಡ ಬಂದ ನೂರಾರ ಮಳೆಹಣಿ ಎಂಬ ಆಕಾಂಕ್ಷೆಗಳು ನೂರಾಸ ಎಂಬ ನೀಲಿ ಬಾಡಿನಲ್ಲಿ ತೇಲಿ ಹೋಗುತ್ತಾ ತಂಗಿ ಅಂಬಿಗನ ಸಾಯದಿಂದ ನದಿ ದಾಟಲು ಇಷ್ಟಪಟ್ಟು ಬಂದೆ. ಆದರೆ ನಂಬಿದಂತಲೇ ನಡು ನೀರಿನಲ್ಲಿ ಕೈ ಬಿಟ್ಟು ಹೊರಟು ಹೋದಂತಾಯ್ತಮ್ಮ. ಅಣ್ಣ, ಅಂತ ಹೇಸಿ ಕುಡಿದವಳು ನಿನ್ನ ತಂಗಿ ಅಲ್ಲವಣ್ಣ. ಆದ್ರೆ ಚಿಕ್ಕಂದಿಂದಲೂ ನನ್ನ ಬಹು ಅಕ್ಕರೆತೆಯಿಂದ ಆಕರನ್ನೇ ಸಾಕಿಸಲಿವಿ. ನನ್ನನ್ನು ಕೈ ತುತ್ತು ಬೆರಳಿನಿಂದ ಉಳಿಸಿದ ಎನ್ನ ದೇಹಕ್ಕೆ ದ್ರೋಹ ಬಗೆದ ನಾನೆಂತ ಪಾಪಿ ಅಣ್ಣ. ಆದ್ರೆ ತುತ್ತು ಕೂಡಗಾಗಿ ಪರದಾಡುತ್ತಿರುವ ನನ್ನಣ್ಣ ಎಲ್ಲಿ ಸಾಲು ಸೂಲ ಮಾಡಿ ತಂಗಿ ಮದುವೆಗಾಗಿ ಎಲ್ಲ ದಾರಿಯನ್ನು ಹಾಳು ಮಾಡಿಕೊಡ್ತೇನಂತ ನಾನು ಈ ಮದುವೆ ಭಾರವನ್ನು ಕಳೆದುಕೊಂಡು ಬಿಟ್ಟೆನಣ್ಣ. ಆದ್ರೆ ಶ್ರೀರಾಮಚಂದ್ರ ನಿನ್ನ ಅಣ್ಣನಿಗೆ ಮೋಸ ಮಾಡಿದ ತಂಗಿ ವಸಂತ ಇಂಥವ ಚಿನ್ನದ ಸುರು ನುಡಿಗಳನ್ನು ಬಿರಿದು ಈ ಕರುಳಿಗೆ ಕಾಡಿಗೆ ಚಿಗಮಿಕ್ಕಿ ಮಾತನಾಡ್ತಾ ಇದ್ದೀಯಪ್ಪ. ತಂಗಿ, ಸುಖ ಭೋಗಾದಿಯಲ್ಲಿ ಮೆರೆಯುವ ಶ್ರೀಮಂತರಲ್ಲಿ ಅರಹೊಟ್ಟೆಯ ಉಂಡು ಬದುಕುತ್ತಿರುವ ಈ ಬಡವರಲ್ಲಿ ಎಂಬ ಈ ಬಡವನಂಗ ಅರಮನೆಯಲ್ಲಿ ಅರಳಿದ ಎಲೆ ಮಲ್ಲಿಗೆ ಎಲ್ಲಿ ಬಿಂಕದ ಬಿರುಗಾಳಿ ಸಿಕ್ಕು ಬಾಡಿ ಹೋಗುತ್ತೆನ್ನುವ ಭಯ ಈ ನಿನ್ನಣ್ಣನ ಹೃದಯದಲ್ಲಿ ಜ್ವಾಲಾಮುಖಿಯಂತೆ ಪುಟಿದೇಳ ಹತ್ತಿದೆ ಅಮ್ಮ. ಆ ಗುಣ ಬೀದಿನ ಮೇಲೆ ಅರ್ಥಕೊಂಡು ಗುಣಾತಿನ್ನು ತಿಳಿದುಕೊಳ್ಳಲು ಹೊರತು ಆದ್ರೆ ಇನ್ನೊಬ್ಬರೇನ. ಆದ್ರೆ ಜಾಜಿ ಮಲ್ಲಿಗೆ ಹೂಗಳು ಸುಗಂಧ ಸುವಾಸನೆಯನ್ನು ಆದ್ರೆ ಮೂಗು ಮೂಸಿ ನೋಡಬಲ್ಲ ಹೊರತು ಕಣ್ಣಲ್ಲ. ಅದರಂತೆ ನಾನು ಕೂಡ ನನ್ನ ಮೆಚ್ಚಿದ ಪ್ರಿಯಕರನನ್ನು ಮೆಚ್ಚೆಯನ್ನು ಆರಿಸಿಕೊಡ್ತಾರೆ. ಅವರು ಆಗರ್ಭ ಶ್ರೀಮಂತರು ಇರ್ಬೋದು. ಅವರ ನಡೆ ನುಡಿಯನ್ನು ಅರ್ಥಕೊಂಡು ನಾನು ಮನಸಾರೆ ಮೆಚ್ಚಿಕೊಡ್ತೇನೆ. ಈ ಪ್ರೀತಿಯ ಬಗ್ಗೆ ನೀವು ಹಣ್ಣನ್ನು ತಿನ್ನಲು ಬಯಸುವುದು ಹೊರತಾಗಿ ಆದ್ರೆ ಮೋಸವಲ್ಲೇನ. ವಸಂತ, ನೀನು ಹೊರಟ ಪ್ರಯಾಣದ ಗುರಿ ಹೇಗಾಗುತ್ತೆ ಗೊತ್ತೇನಮ್ಮ? ಬ್ರಹ್ಮ ಎಂಬ ಕುಂಬಾರ ಕಿತ್ತಿದ ಗೊಂಬೆಯ ನವದ್ವಾರದಿಂದ ಹೊಸರಿ ಹೋಗುವ ಹೇಸಿಗೆ ತಪ್ಪಿ ಹುಚ್ಚರಂತಿನ ಮೆಚ್ಚಿ ತನ್ನೊಡಲಿಗೆ ತಾನೇ ಬೆಂಕಿ ಕಿಚ್ಚನ್ನು ಹಚ್ಚಿಕೊಂಡಂತಾಯ್ತಮ್ಮ. ನೀನಾಡಿದ ನುಡಿಗಳಮ್ಮ. ಅಡ, ಈ ವಿಶಾಲವಾದ ಸಮುದ್ರದ ತೆರೆ ಮೇಲೆ ಯಾರೆಗಳು ಹೊರದಿಂಬಿಸಿ ಅಪ್ಪಳಿಸಿ ಆದ್ರೆ ಈ ಸಮುದ್ರ ಅಂಚುಗಳು ನನ್ನ ಬಾಳ ಕೂಡ ಸುಂದರ ನಿತ್ಯ ನಿರಂತರವಾಗ್ತಿತ್ತು ನಾನು ಅಂದುಕೊಂಡಿರ್ಬೇಕಲ್ಲ. ಆದ್ರೆ ನನ್ನ ಬಾಳ ಕಡಲು ಯಾವ ದಡ ಸೇರ್ತಿದ್ಯೋ ಆದ್ರೆ ಯಾವ ಜಲ ಸೇರ್ತಿದ್ಯೋ ಆ ದೇವರಿಗೆ ಗೊತ್ತು. ಆದ್ರೆ ನಾನು ಕೂಡ ನಿನ್ನ ತಂಗಿ ಈ ಅಣ್ಣನ ಆತೇನು ಅರ್ಥಕೊಂಡು ನನ್ನ ಅಣ್ಣನ ಗಡಿಗೆ ಗೌರವಿಗೆ ಕುಂದು ಬರ್ದ ಹಾಗೆ ನಾನು ನೋಡ್ಕೊಳ್ರಿ. ಇದು ಮಳೆ ತಂಗಿ, ಸಾಕ್ಷಿಯಾಗಿ ಹೇಳುವುದರಲ್ಲಿ ಏನಿದೆಯಮ್ಮ? ಕೈಯಲ್ಲಿದ್ದ ಬೆಣ್ಣೆ ಬಿಸಿಲಿಗೆ ಕರಗಿ ತುಪ್ಪಾಗಿ ಸೂರಿ ನೆಲ ಸೇರುವ ಮುನ್ನ ಅದನ್ನು ವಿಚಾರಿಸ್ಬೇಕಮ್ಮ. ತಂಗಿ ವಸಂತ, ಹಿಂದೆ ಕೌಶಿಕ ಮಹಾರಾಜ ಬಲು ಸುಂದರವತಿಯ ಮಗಳನ್ನು ವೈಷ್ಣವಿ ರಾಜನಿಗೆ ಮದುವೆ ಮಾಡಿಕೊಟ್ಟು ತನ್ನ ಇಡೀ ರಾಜಭಾರವನ್ನೇ ಅವಳ ಹೆಸರಿಗೆ ಬರೆದು ಕೊಡಬೇಕೆಂದು ಕನಸ್ಕೊಂಡಿದ್ದಮ್ಮ. ಆದ್ರೆ ಆ ವಿಧಿ ಆಟದಂತೆ ಅವಳೊಬ್ಬ ಹಣ್ಣು ಮಾರವನಿಗೆ ಮನಸ್ಸೋತು ಓಡಿ ಹೋದಳು. ಅದರಂತೆ ನಾವೆಲ್ಲ ನಂಬಿಕೊಂಡಿದ್ರೆ ಆ ದೇವರನ್ನು ಯಾರು ನಂಬುತ್ತಿರಲಿಲ್ಲವಮ್ಮ. ಎಲ್ಲವೂ ಅವನಿಚ್ಛೆಯಂತೆ ಡೋಣಿಸಾಗ್ಲೇಬೇಕಲ್ಲ. ನಿನ್ನ ಮುತ್ತೈದೆ ನಿನ್ನ ತಂಗಿಯಾಗಿ ಸೋಮಿಸಿದ್ರು ಉಂಟು ತಂಗಿ ಸಂತೋಷ ಇಲ್ಬೇಡ. ಆದ್ರೆ ನನ್ನ ಮುತ್ತೈದೆ ಏನ ಬಾಳಗೆ ಕಿಚ್ಚು ಹಚ್ಚಿ ನಾನು ಕಟ್ಟಿದ ಈ ಗಡಿಸಿನ ಮಂದಿರಕ್ಕೆ ಆದ್ರೆ ಕಳಿಸಿ ಅದನ್ನು ಕಡುವಂತ ಕುರುಗಿಸಬೇಡ. ಕುರುಗಿಸಬೇಡ, ಅಳಬೇಡ. ನಿನ್ನ ಅಷ್ಟೊಂದು ಕಟೂರು ಹೃದಯದ ಕಟುಕನಲ್ಲಮ್ಮ, ಕಟುಕನಲ್ಲ ಅಮ್ಮ. ತಂಗಿ, ನಿನ್ನ ಸಂತೋಷದ ಹಾದಿಯೇ ನನ್ನ ದಾರಿ ದೀಪವಮ್ಮ. ಆದ್ರೆ
ಯಾವತ್ತು ನೀನು ಕಾಲಲ್ಲಿದ್ದ ಕಾಲುಂಗರವನ್ನು, ಯಾವತ್ತು ನಿನ್ನ ಕಾಲಲ್ಲಿದ್ದ ಬೆಳ್ಳಿ ಕಾಲುಂಗರವನ್ನು ಕಳೆದುಕೊಂಡು ಈ ತವರಿನ ಕೀರ್ತಿಯನ್ನು ಮಣ್ಣು ಪಾಲು ಮಾಡೋದಿರಮ್ಮ. ಅದೇ ನನ್ನ ಆಸೆಯಮ್ಮ, ನನ್ನ ಆಸೆ. ಹೌದಣ್ಣ, ಯಾವತ್ತು ನಿನ್ನ ತಂಗಿ ಆದ್ರೆ ಬಾಳಿನಕ್ಕೆ ಸುಗಮಾಗಿ ಸಾಗಲಿ ಅಂತ ಹಾರೈಸಿ ಆಶೀರ್ವದಿಸಿ, ನನ್ನ ತಂಗಿ ಬಾಳು ಸುಂದರವಾಗಿ ಸಾಗಲಿ ಅಂತ ಆಶೀರ್ವದಿಸಿ 100 ವರ್ಷ ಸುಖವಾಗಿ ಬಾಳಿ ಅಂತ ನಿನ್ನ ತಂಗಿ ಮೇಲೆ ನಿನ್ನ ಮಸ್ತಕವಾದ ತೆಗೆದುಕೊಳ್ಳಮ್ಮ ಈ ಅಣ್ಣನ ತಂಗಿಯನ್ನು. ಹಾ ತಂಗಿ, ಆಗಲೇ ಹೇಳಿದಂತೆ ಬೆಳ್ಳಿ ಕಾಲುಂಗರವನ್ನು ಕಳೆದುಕೊಂಡು ಈ ತವರಿನ ಮರ್ಯಾದೆಯನ್ನು ಮಣ್ಣು ಪಾಲು ಮಾಡುದಿರಮ್ಮ, ಪಾಲು ಮಾಡುದಿರಮ್ಮ. ಅದೇ ನನ್ನ ಆಸೆಯಮ್ಮ, ನನ್ನ ಆಸೆ. ಅಣ್ಣ, ನೀನು ಹೇಳಿದ ಮಾತಿನಿಂದ ಆಗ್ಲಿ ನಡೆಯೋಣ. ತಂಗಿ, ಯಾಕೋ ತುಂಬಾ ಆಶೀರ್ವಾಗ್ತಾ ಇದೆಯಮ್ಮ. ಹಾ ಆಯ್ತು, ನಡೆಯೋಣ. ಯಾಕೆ ವಿಚಾರ ಮಾಡ್ತಾ ಇದ್ದೆ? ಬನ್ನ ಊಟ ಮಾಡಿ ನಡೆಯಮ್ಮ. ಮಾಯಾ ಲೋಕದ ಜಾಡಿನಲ್ಲಿ ಮಾತ ತುಂಬಿ ಕೊಪ್ಪಿನಿಂದ ಮಹೇಂದ್ರ ಈ ರಾವ್ ರಸಿಕರಾವ್ ಚಂದ್ರಸಿಂಗನ ದರ್ಪದ ರಾಜಕೋಟೆಯನ್ನು ಹೋಗಿ ಈ ರಂಗದಲ್ಲಿ ಬಿದ್ದು ಮಾಡುವೆನೆಂದು ಜನತಟ್ಟು ಈ ಏಕಚಕ್ರಾಧಿಪತಿ ಅರಮನೆ ಸಿಡಿಲಿನ ಶಿಖರವನ್ನು ಮುಟ್ಟಲು ನೀ 10 ಯುಗಗಳಲ್ಲಿ ಹೆತ್ತ ತಾಯಿ ಹಾಲು 10 ಸಲ ಕುಡಿದು ಬಂದರು ಈ ಗಜ ನಿಂತ ಗಂಡುಗಲಿಯ ಪುಣ್ಯ ಪ್ರಭುರಾಯರ ಕೊಂಡಿಗೆಯನ್ನು ತಟ್ಟಲು ನೀನೇಕೋ ಮುಕ್ಕೋಟಿ ಮುಕ್ತರಿಂದಲೂ ಸಾಧ್ಯವಿಲ್ಲ.
ಮುದಿ ಹರಿಯದ ಹುಡುಗಿಯರಿಂದ ಹಿಡಿದು ಮುದಿ ಹರಿಯದ ಮಹಿಳೆಯರ ಸುಕುಮಲ ದೇಹದ ಕೆಂಪಾದ ದಿಡವನ್ನು ಸವರಿ ಕಾಮ ಸ್ಪರ್ಶದಿಂದ ಚುಚ್ಚಿ ಹುಚ್ಚೊಪ್ಪಿಸಿ ಎಂಗಳೆಯರ ಅಂಗಳದಲ್ಲಿ ಅರಸನಾಗಿ ಮೆರೆಯುತ್ತಿರುವ ಈ ಭೂಲೋಕದ ಭೂಪನಿಗೆ ನೀನಾವ ಲೆಕ್ಕ ಈ ವಿಶ್ವಧಾಮದ ಹುತ್ತಿನೋಳು ಅದೆಂತ ದೊಡ್ಡ ಸರ್ಪ ಹೆಡೆ ಎತ್ತಿ ಬಂದರು ಈ ಶಿವನಾದನ ಮುಂದೆ ಯಾವ ಪುಂಗಿನಾದವು ನಡೆಯುವುದಿಲ್ಲ. ಸೊಂಬನ ಹಾಗೆ ಇರುವ ಈ ಹೊಂಬನೆದುರಿಗೆ ಹುಬ್ಬೇರಿಸಿ ಹಬ್ಬದ ಕುಸ್ತಿ ಹಿಡಿಯಲೆಂದು ಮಬ್ಬನಾಗಿ ಬಂದರೆ ನಿನ್ನ ಕತ್ತ ಹಿಡಿದು ಕತ್ತರಿಸದಿದ್ದರೆ ನನ್ನ ಹೆಸರು ಚಕ್ರಕೋಟಿ ಚೆನ್ನಿಗರ ದಂಡ ರಸಿಕ ಸಿಂಹದ ಮರಿ ರಾಜೇಂದ್ರನೇ ಅಲ್ಲ. सिगरेट पीने का मजा है तो नंबर के नीचे, लड़की का मजा है तो कंबर के नीचे. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಗುರುತಿನ ಬಟನ್ ಒತ್ತಿರಿ. ಅದರಿಂದ ನಿಮಗೆ ನಮ್ಮ ಮುಂದಿನ ವಿಡಿಯೋಗಳ ಬಗ್ಗೆ ಮಾಹಿತಿ ಸಿಗುತ್ತದೆ. ನಮ್ಮ ಈ ವಿಡಿಯೋ ನಿಮಗೆ ಮೆಚ್ಚುಗೆಯಾಗಿದ್ದರೆ ಲೈಕ್, ಶೇರ್, ಕಾಮೆಂಟ್ಸ್ ಮಾಡಲು ಮರೆಯದಿರಿ.